ಬಾ ಅಂತಮ್ಮ ಕೊಡವ ಟೀ ಹೇಳಿದ್ದೀನಿ ಕುಡ್ಕೊಂಡು ಹೋಗೋಣ ಮಗ. ಮೊನ್ನೆ ನಿಂಗೊಂದು ಟೀ ಹೇಳ್ಬಿಡ್ಲಾ? ಮಗ ನಾವಿಬ್ರೇ ಹೋಗೋಣ ಅನ್ಕೊಂಡಿದ್ವಲ್ಲ, ಇವ್ನ ಯಾಕೆ ಕರ್ಕ ಬರ್ಕೋದೆ? ಇರ್ಲಿ ಬಿಡ್ಲಾ, ಫ್ರೆಂಡ್ಸ್ ಮಧ್ಯೆ ಪ್ರಾಬ್ಲಮ್ ಬಂದ್ರೆ ಫ್ರೆಂಡ್ಸ್ ಮಧ್ಯದಲ್ಲೇ ಇರಬೇಕು ಅಂತ ಅವ್ನಿಗೆ ಚೆನ್ನಾಗಿ ಗೊತ್ತು. ಅಲ್ಲ ಸುಮ್ನೆ 3 ಜನ ಯಾಕೆ ಅಂತ. ಅಪ್ಪ ಬೇರೆ ಒಬ್ನೇ ಹೋಗೋದ್ ಬೇಡ, ಜೊತೆ ಫ್ರೆಂಡ್ ಕರ್ಕೊಂಡು ಹೋಗು ಅಂದ್ರು. ಏನಾಗಲ್ಲ ಬಿಡು. ಇಲ್ಲಿದಿಲ್ಲ ಜಗ? ಇಲ್ಲೇ ಇದೀನಿ ಕಲಾ. ಅವ್ನ್ ಬತ್ತಾವನ ಕರ್ಕ ಬರ್ತಾ ಇದೀನಿ. ಒಂದ್ ಎಡ್ವರ್ಟ್ ಆಗೋಯ್ತು ಕಲಾ. ಏನಾಯ್ತು? ನಮ್ ಜೊತೆ ಆ ಮೋನಿನೂ ಬತ್ತಾವನೆ ಕಲಾ. ಅವನನ್ನ ಯಾಕೆ ಕರ್ಕೊಂಡ್ ಬರ್ತಾ ಇದಿಲ್ಲ? ಅಲ್ಲೇ ಎಲ್ಲಾರು ಬಿಟ್ ಬರತ್ತಾನೆ. ನಾ ಟ್ರೈ ಮಾಡ್ದೆ ಕಲಾ, ಆ ರಾಜ ಬರ್ಲಿ ಬಿಡು ಅಂದ್ಬಿಟ್ಟ. ಮತ್ತೆ ಹೇಳ್ಕೋರೆ ಡೌಟ್ ಪೋತೆ ಅಂತ ಸುಮ್ನಾಗ್ಬಿಟ್ಟೆ. ಅಂಟಮ್ಮ ಈ ಚಾನ್ಸ್ ಬಿಟ್ರೆ ಮತ್ತೆ ಸಿಗಲ್ಲ ಕಲಾ. ಸರಿ ಕರ್ಕೊಂಬರ್ಲ. ನೀನೇನ್ ತಲೆ ಕೆಡಿಸ್ಕೋಬೇಡ. ಅವನ್ ತಲೆನೂ ಇಲ್ಲೇ ಹೋಗ್ಬೇಕು ಅಂತಿದ್ರೆ ಯಾರ್ ತಾನೇ ಏನ್ ಮಾಡಕ್. ಎಲ್ಲ ಅವನು ಇಲ್ಲೇ ಇರ್ತಿದ್ದ ಮಗ. ಇಲ್ಲಿ ಬಂದ್ ಏನೆಲ್ಲ ಮಾಡ್ತಾನ ಅವನು? ಇಲ್ಲೇ ಡೈಲಿ ಸ್ಪೀಟ್ ಆಡ್ಕೊಂಡು ಎಣ್ಣೆ ಹೊಡ್ಕೊಂಡು ಇರ್ತಿದ್ದ ಮಗ. ಅವ್ನ ಜೊತೆಲಿದ್ದವ್ರು ನೋಡಿದ್ರೆ ಡೋಪ್ ಹೊಡಿಯೋರ್ ತರ ಇದ್ರು. ಇವನು ಡೋಪ್ ಹೊಡಿತಿದ್ದ ಅನ್ಸುತ್ತೆ. ನಾನು ಬರೋ ವಿಷಯ ಹೇಳಿದ್ಯಾ ಅವನ್ಗೆ? ನೀ ಬತ್ತೀಯ ಅಂತ ಹೇಳಿಲ್ಲ ಮಗ, ನಾನು ಒಬ್ನೇ ಬರ್ತೀನಿ ಅಂತ ಹೇಳಿದ್ದೆ. ಇಲ್ಲೆಲ್ಲ ಒಳಗಿರ್ಬೇಕು, ನೋಡ್ಕೊ ಬರ್ತೀನಿ ಇವ್ರ ಮಗ. ಏಯ್ ಇರು, ನಾನು ಬರ್ತೀನಿ. ಜಗ ಯಾಕ್ಲ ಅಂತಮ್ಮ ಒಳ್ಳೆ ದುಶ್ಮನ್ ನೋಡ್ದಂಗ್ ನೋಡ್ತಿದ್ಯಾ? ಏಯ್ ಹೋಗ್ರಲ್ಲ. ನಿಂತ್ಕಲ, ಏನಿದ್ರು ಮಾತಾಡ್ ಬಗೆಹರಿಸ್ಕೊಳ್ಬೇಕಲ್ಲ. ಮುಗ್ದೋಗಿರೋ ವಿಷಯದ ಬಗ್ಗೆ ಏನ್ ಮಾತಾಡಿಲ್ಲ? ಯಾಕ್ಲಾ ಅಂತಮ್ಮ ನಿಂತ್ಕೊಳ್ಳ. ಬಿಡ್ಲಾ? ಜಗ ನಿಂತ್ಕೊಳ್ಳ. ಜಗ ಮಾತಾಡೋ ಇರ್ಲ. ನಿಂತ್ಕಲ್ಲ. ಅಲ್ಲ ಕಲ, ನಿನ್ಗೂ ಕಾವೇರಿಗೂ ಮದ್ವೆ ಮಾತುಕತೆ ಆಗಿತ್ತು ನನ್ಗೆ ಹೆಂಗ್ಲ ಗೊತ್ತಾಗಬೇಕು? ಜೊತೆಲಿದ್ದಾಗ ನೀನ್ ಒಂದಿನಾದ್ರೂ ಹೇಳಿದ್ಯಲ್ಲ. ಸುಮ್ನೆ ಡೌ ಮಾಡ್ಬೇಡಕಲ್ಲ. ಮೊದ್ಲು ನಿಂಗ್ ವಿಷಯ ಗೊತ್ತಿರಲ್ಲ ಅಂತಾನೆ ಇಟ್ಕೊಳವ. ಇವನು ಬಂದು ವಿಷಯ ಹೇಳ್ದಾಗ ಗೊತ್ತಾಯ್ತಲ್ಲ, ಅವಾಗಾರು ನಿನ್ ಮದ್ವೆ ನಿಲ್ಸ್ಬೋದಿತ್ತು ತಾನೇ. ಲೇ ಏನೇನೋ ಮಾತಾಡ್ಬೇಕಲ್ಲ, ಇವನ್ನ ಸುಮ್ಕಿರ್ಲಾ. ಇವಾಗ ಯಾಕೆ ಮಾತು? ಹೋಯ್ತಾ ಇರೋ. ಬಾ ಮಗ. ಜಗ ಇರ್ಲ. ಕರಿತಾನೆ ಇದೀನಿ, ಹೋಯ್ತಾನೆ ಇದೆಯಲ್ಲ ನೀನು. ಲೈ ಜಗ ಬಾ ಮಗ. ಜಗ ನಿಂತ್ಕೊಳ್ಳ. ಅದೇನ್ ಹೇಳ್ಬೇಕೋ ಎಲ್ಲ ಒಟ್ಟಿಗೆ ಹೇಳ್ಬಿಡ್ರಲ್ಲ. ಒಂದೇ ಸಲ ಕೇಳ್ಕೊಂಡೋಯ್ತೀನಿ. ಇದ್ಯಾಕ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ? ನಾನೇನ್ ಬೇಕು ಅಂತ ಮಾಡಿದ್ನಿಲ್ಲ. ಮತ್ತೆ ಏನ್ ಆಟ ಆಡ್ಸಕ್ ಮಾಡ್ದ? ನಿಂಗ್ ಹೆಂಗ್ ಬೇಕೋ ಹಂಗೆ ಎಲ್ಲ ಮಾಡ್ಕೊಂಡು ಇವಾಗ ಬಂದಂತವ್ ಕತೆ ಹೊಡಿತಾ ಇದ್ಯಾ? ಹೋಗೆಲ್ಲಾರು ಆಡೋ ಇಕ್ಲತ್ರ ಕಟ್ಟು ನಿನ್ ಕತೆಯ. ಹೋಗಲೇ. ಲೋ ಜಗ, ಲೋ ಜಗ, ಅವನೇ ಬಂದ್ ಎಲ್ಲ ಹೇಳ್ತಿಲ್ವಲ್ಲ, ಇನ್ನೇನ್ಲ ನಿಂದು? ಲೋ ಜಗ, ನಡೆದಿದ್ದೀನೆಲ್ಲ ನೀನ್ ತಪ್ಪಾಗೆ ತಿಳ್ಕೊತಿದ್ಯಾ ಕಣ. ಮುಚ್ಕೊಂಡು ನಿಂತ್ಕೊಳ್ಳಲ್ಲ.
ಕಲ ಮುಚ್ಕೊಂಡ್ ನಿಂತ್ಕೊಳ್ಳಲ್ಲ ಏನ್ಲಾ ರಾಜ ಹುಲಿ, ನೀನ್ ಡವ್ ಹಾಕ ಹುಡುಗಿಗೆ ಯಾರು ಡವ್ ಹಾಕ್ಬಾರ್ದಾ? ಡವ್ ಹಾಕ್ಬಿಟ್ರ ಅವ್ರನ್ನ ಕೊಂದ್ಬಿಟ್ಟು ನಿಮ್ಮ ಅಪ್ಪನ ಅವ್ರ ಮನೆ ಕಳ್ಸ್ಬಿಟ್ಟು ಸಂಧಾನ ಮಾಡಿಯಾ? ಸತ್ತವನ್ ತಂಗಿ ಮದುವೆ ಮಾಡ್ಬಿಟ್ರೆ ಎಲ್ಲ ಮುಗ್ದೈತು ಅನ್ಕೊಬಿಟ್ಟಿದೇನಲ್ಲ. ಜಮೀನ್ ಕೊಡ್ಬೋದು, ದುಡ್ಡು ಕೊಡ್ಬೋದು, ಓ ಜೀವ ವಾಪಸ್ ಅನ್ಕೊಟ್ಟೇನಲ್ಲ. ಮಾಡೋದೆಲ್ಲ ಮಾಡ್ಬಿಟ್ಟು ಕತೆ ಹೊಡಿ ಗೊತ್ತಿಲ್ಲ ಅಂತವಾ ಎತ್ಕೊಂಡ್ ಕೈ ಕಾಲ್ ಕಟ್ಟಾಕ್ರ ಇವಂದ. ಹಿಂಗೆ ಸಾಯಕ್ ಬಿಟ್ರೆ ಮಾಡಿದ್ ತಪ್ಪು ಗೊತ್ತಾಗಲ್ಲ ಇವನ್ಗೆ. ಜೊತೆಲಿದ್ದವ್ರಿಗೆ ಮಾಡಿದ್ರೋಹನ ನೆನೆಸ್ಕೊಂಡ್ ಸಾಯ್ಬೇಕಿ ನನ್ ಮಗ. ಕಟ್ಟಾಕ್ರ. ಮಕ ನೋಡ್ತೀಯಲ್ಲ ಮಕ, ಚಿಕ್ಕದ್ರಿಂದ ಜೊತೆಗಿರೋನೊಬ್ಬ ಹೂ ಮಾಡ್ತಿದೀನಿ ಹೆಲ್ಪ್ ಮಾಡು ಅಂತ ನಿಂತವ ಕೇಳ್ಕೊಂಬಂದ್ರೆ ನೀನೇ ಒಳ್ಳೆ ಪಟಾಯಿಸ್ಕೊಂಡು ಹೋಗ್ಬಿಟ್ರೆ ನಾವೆಲ್ಲ ಕಣ್ಣು ಬಾಯ್ ಬಿಟ್ಕೊಂಡು ನೋಡ್ತಿರ್ಬೇಕಲ್ಲ. ಫ್ಲಾಶ್ ಬ್ಯಾಕ್ ಇತ್ತು, ನಾನ್ ನಿನ್ಕಿಂತ ಸೀನಿಯರು ಅಂತ ನಂತವನೇ ಕತೆ ಹೊಡಿತ್ಯಾ? ಈ ನನ್ ಮಗನ್ನ ಇಲ್ಲೇ ಊತಾಕ್ಬಿಡ್ರಲ್ಲ. ಶಂಕರ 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 ಏನಕ್ಕ ಏನಟ್ಲ ಎದ್ದಡ ಎದ್ದಡ ಎಲ್ಲವನು ಎಲ್ಲವನು ಬೆಳಗಲ ಏನಾಯ್ತು ಬರ್ತಾ ಎಲ್ಲ ಮೇಲೆ ಬರ್ತಾ ಏನಾಯ್ತಾ ಬರ್ತಾ ಬರ್ತಾ ಏನಾಯ್ತು
ಏನ್ಲ ಜಗ, ನಿನ್ನ ಇಷ್ಟಪಡೋ ಹುಡುಗಿನೆಲ್ಲ ನನ್ನ ಮದುವೆ ಆಗಿ ಹೊರಟಿರೋದು. ಮದುವೆ ಆದ್ರೆ ನನ್ನನ್ನೆಂತ ಹಠ ಹಿಡ್ದು ಕುಂತಿರೋಳ್ನ ಕಳ ನನ್ ಮದುವೆ ಆಗಿ ಹೊರಟಿರೋದು. ಯಾವತ್ತಿದ್ರು ನಾನು ಬಂದ್ ಕರ್ಕೊಂಡು ಹೋಯ್ತೀನಿ ಅಂತ ಜೀವ ಬೆಗಿ ಹಿಡ್ದು ಕುಂತಿರೋಳ್ನ ಹೆಂಗಿಲ್ಲ ಬಿಟ್ಬಿಡ್ಲಿ? ಇಷ್ಟ ಇಲ್ಲ ಅನ್ನೋಳ್ನ ಬಲವಂತವಾಗಿ ನೀನ್ ಮದುವೆ ಆಗೋದ್ ಸರಿ, ಉಸುರುಗುಸುರು ಜೀವಕ್ ಜೀವ ಅಂತ ಪ್ರೀತಿಸೋಳ್ನ ನಾನ್ ಮದುವೆ ಆಗೋದು ತಪ್ಪು ಅಲ್ವೇನಾ? ತಪ್ಪೇನ? ಜಲಬು ನೂರ್ನವ್ರನ್ನ ನನ್ನ ಮೇಲೆ ಎತ್ಕಟ್ಟಿದ್ ನೀನೇ ನನಗೆ ಮೊದ್ಲೇ ಗೊತ್ತಿತ್ತು ಕಲ. ನನಗೆ ಒಡಿಯಕ್ ಬಂದವನೊಬ್ಬ ನೀನ್ ಹಾಕೊಂಡಿದ್ ಶರ್ಟ್ ಹಾಕೊಂಡ್ ಬಂದಾಗ್ಲೇ ನನಗೆ ಅರ್ಥ ಆಗೋಯ್ತು ಅದ್ ನಿಂದೇ ಕೆಲ್ಸ ಅಂತ. ಸತ್ತು ಚಲವನ್ ಮನೆಯವ್ರಿಗೆ ಒಳ್ಳೇದ್ ಮಾಡಿದ್ಮೇಲೆ ಆದ್ರೂ ನೀನ್ ನನ್ನ ಅರ್ಥ ಮಾಡ್ಕೊಂಡಿದ್ಯಾ ಅನ್ಕೊಂಡಿದ್ದೆ. ನಿನ್ಗೆ ಅರ್ಥ ಆಗ್ಲಿಲ್ಲ ಅಲ್ಲ? ನಾನ್ ಚಲವನ್ ಕೊಂದೆ ಅಂತ ತಾನೇ ನೀನ್ ಇಷ್ಟೆಲ್ಲ ಆಡ್ತಾ ಇರೋದು. ನಿನ್ ಪಕ್ಕದಲ್ಲಿ ಬಿದ್ದವನಲ್ಲ ಅವನ ಕೇಳಲ್ಲ, ಚಲವನ್ ಕೊಂದಿದ್ ಯಾರು ಅಂತ. ಅಂಟಮ್ಮ, ಅವತ್ ಜಗಳದ ದಿನ ನನ್ ಕೈ ಯಾರ್ಯಾರ ಟಚ್ ಆಯ್ತದೆ ಅಂತ ನನಗ್ ಗೊತ್ತಿರಲ್ವಾ? ಎದೆ ತೋರ್ಸ್ಕೊಂಡ್ ಗುದ್ದಾಡೋನ್ಗೆ ಯಾರ್ಯಾರಿಗೆ ಎಲ್ಲೆಲ್ಲಿ ನೋಡ್ದೆ ಅಂತ ಮೈಂಡ್ ಅಲ್ಲೇ ರೆಕಾರ್ಡ್ ಆಗಿರ್ತದೆ ಕಣ. ಹಿಂದೆ ನಿಂತ್ಕೊಂಡವನ್ನ ತಳ್ಳಿದ್ ನೀನು ಅಂತ ನನಗ್ ಗೊತ್ತಿಲ್ಲ ಅನ್ಕಂಡ. ನೀನೇ ಕೊಲೆ ಮಾಡಿದ್ದು ಅಂತ ಪೊಲೀಸ್ನವ್ರಿಗೆ ತೋರಿಸ್ಕೊಡೋದಕ್ಕೆ ಎಷ್ಟೊತ್ಲ ಬೇಕಾಗಿತ್ತು? 1 ನಿಮಿಷ ಸಾಕಾಗಿತ್ತಲ್ಲ? ನೀನ್ ಮಾಡಿದ ಕೊಲೆ ನನ್ನ ತಲೆ ಮೇಲೆ ತರಿಯಕ್ಕಾಗಲಿಲ್ಲ. ನೀವೆಲ್ಲ ಫ್ರೆಂಡ್ಸ್, ಪ್ರತಿಯೊಬ್ರು ಮನೆಯಲ್ಲೂ ಹುಡುಗರು ಹೊರಗಡೆ ಹೋಗ್ಬೇಕಾದ್ರೆ ನೋಡಿ ಮಾಡಿ ಸ್ನೇಹ ಮಾಡ್ರಪ್ಪ, ಗೊತ್ತಿರೋರ್ ಜೊತೆ ಬೆರೀರಪ್ಪ ಅಂತಾರೆ. ಗೊತ್ತಿರೋ ನೀವುಗಳೇ ಹಿಂಗ್ ಮಾಡ್ಬಿಟ್ರೆ ಇನ್ಯಾರ ಜೊತೆ ಎಲ್ಲ ಫ್ರೆಂಡ್ಶಿಪ್ ಮಾಡೋದು? ಹೊರಗೊಂದು ಇಟ್ಕೊಂಡ್ ಬಾಯ್ ತುಂಬಾ ಅಣ್ತಮ್ಮ ಅಣ್ತಮ್ಮ ಅಂತ ಕರಿಯೋ ನಿಮ್ಗಳ ಜೊತೆ ಹೆಂಗಿರಲ್ಲ ಊಟ ಮಾಡೋದು? ಹೋಗಲ್ಲ. ಓ ಏನ್ ರಾಜಾವುಲಿ ಜಬರ್ದಸ್ತ್ ಮದುವೆ ಆಗ್ಬಿಟ್ಟು ಎಂಟಿನ ನಡ್ಸ್ಕೊಂಡು ಹೋಯ್ತಾ ಇದ್ಯಾ? ಏನ್ರಲ್ಲ ಕ್ವಾಟ್ಲೆ ನಿಮ್ದು? ಅವ್ನ್ ಕಾಲಲ್ಲಿ ಬಂದ್ರು ಮಾತಾಡ್ತೀರಾ, ಕಾರಲ್ಲಿ ಬಂದ್ರು ಮಾತಾಡ್ತೀರಾ. ಒಟ್ನಲ್ಲಿ ಅವ್ನ ಬಗ್ಗೆ ಮಾತಾಡತ್ತೇವ್ ನಿಮ್ಗೆ. ನೀವು ಮಾತಾಡ್ತೀರಿ, ನಾನು ಎತ್ತರಕ್ಕೆ ಬೆಳಿತೀನಿ ಅನ್ನೋ ಹೋಗ್ರು ಅವ್ನಿಗೆ. ನಿಲ್ಲಿಸ್ಬೇಡ, ಮಾತಾಡ್ತಾ ಇರು. ಬಡತವ ಬೇರೆ ಮಾತಾಡ್ಲಿ, ತಿನ್ನ ಕರಗಲ್ವೇನೋ ಅಂತಮ್ಮ. ನಿನ್ನೊಂದ್ ಮಾತು ಕೇಳ್ತೀನಿ, ಬೇಜಾರ್ ಮಾಡ್ಕೊಳಲ್ಲ ತಾನೆ? ಕೇಳಲ್ಲ. ಆ ಮುಳ್ಕುಂಟೆ ಕಾಡಲ್ಲಿ ಏನ್ ನಡೀತು ಅಂತ ನಂಗೆ ಚೆನ್ನಾಗ್ ಗೊತ್ತು. ನೀನ್ ಅವ್ರ 3 ಜನನ್ನ ದೂರ ಇಟ್ಟಾಗ್ಲೇ ನಾನು ಅರ್ಥ ಮಾಡ್ಕೊಂಡೆ. ನಿಂತ್ಕಲ್ಲ, ನನ್ ಪ್ರಶ್ನೆಗೆ ಉತ್ತರ ಕೊಡು. ಆ 3 ಜನನ ಪೊಲೀಸವ್ರಿಗೆ ಹಿಡ್ಕೊಡ್ಬೋದಿತ್ತಾನೆ? ಬೇಡ, ನಮ್ಮೂರವ್ರಿಗೆ ಒಂದೇ ಒಂದು ಮಾತು ಹೇಳಿದ್ರು ನನ್ನ ಮಕ್ಕಳನ್ನ ಜೀವ ಸಹಿತ ಸುಟ್ಟಾಕ್ಬಿಟ್ಟಿರೋರು. ಯಾಕ್ಲ ಸುಮ್ನಾದೆ? ಒಂದು ಸಲ ಫ್ರೆಂಡ್ ಅಂತ ಕರೆದ್ಮೇಲೆ ಅವ್ನು ಒಳ್ಳೇದ್ ಮಾಡ್ಲಿ ಕೆಟ್ಟದ್ ಮಾಡ್ಲಿ ಫ್ರೆಂಡೇ. ಫ್ರೆಂಡ್ ಆದವನು ಬೆನ್ನಿಗೆ ಚೂರಿ ಹಾಕಿದ್ರು ಅವನ ಬಗ್ಗೆ ಎಲ್ಲೂ ಕೆಟ್ಟದ್ ಮಾತಾಡಬಾರ್ದು. ಅದು ಫ್ರೆಂಡ್ಶಿಪ್ ಬೇಕಾಗಿರೋ ನಿಯತ್ತು.
ಜಾತಿ ಗೀತಿ ಇಲ್ಲ, ಕಪ್ಪು ನೆಲದ ಜಲವೆಲ್ಲ ಬೆಲ್ಲ. ಸಾಮರಸ್ಯ ನಮ್ ಗುರುತು, ಮುತ್ತು ರಾಜನಿಂದ್ರೆ ಎಲ್ಲರಿಗೂ ಗೊತ್ತು. ಕೊಹಿನೂರುಗಿಂತ ಕಾಸ್ಟ್ಲಿಯ ಮುತ್ತು. ರಾಜಕುಮಾರೇ ನಮ್ಮ ವಿನಯದ ಗುರುತು. ಓ ಹಿಂದೂ ಗುರುತು, ಓ ಹಿಂದೂ ಗುರುತು. ಸ್ನೇಹಕ್ಕೆ ಅರ್ಥನೇ ಇಲ್ಲ, ಇಬ್ಬರು ಸ್ನೇಹಿತರು ಕಷ್ಟ ಪಡದೆ. ಸ್ನೇಹಿತ ಎಂದು ಒಪ್ಪಿಕೊಂಡ ಮೇಲೆ ಒಳ್ಳೆದು ಕೆಟ್ಟದು ಎಲ್ಲ ನವದೆ. ದುಡ್ಡಿರಲಿ ಇಲ್ದಿರಲಿ ನಗುವಿನ ಒಡೆಯ ಗೆಳೆಯ, ಲಭಿರಲಿ ಲಾಸಿರಲಿ ಬೆಂಬಲದ ಬೆಟ್ಟಬೋ ಗೆಳೆಯ. ಸ್ವಾರ್ಥವಿಲ್ಲದಿದ್ರೆ ಹೆಂಡತಿ ಮಕ್ಕಳಲ್ಲ, ಕಿತ್ತು ತಿನ್ನದಿದ್ರೆ ಬಂಧುಗಳೇ ಅಲ್ಲ. ಸ್ನೇಹ ಒಂದೇ ನಿಸ್ವಾರ್ಥ.